ಸಹೋದರ ಸ್ನೇಹಿತರೆ, 2024 ಲೋಕಸಭಾ ಚುನಾವಣೆಯ ಕಣದಲ್ಲಿ ಚರ್ಚೆಯಲ್ಲಿರುವ ವಿಷಯಗಳನ್ನು ನಾವು ಗಂಭೀರವಾಗಿ ಗಮನಿಸಬೇಕಾಗಿದೆ. ನಿರುದ್ಯೋಗ, ಬೆಲೆ ಏರಿಕೆ, ಗ್ಯಾರಂಟಿ, ಮತೀಯವಾದ, ಎಲೆಕ್ಟ್ರಲ್ ಬಾಂಡ್ ಮೊದಲಾದವುಗಳ ಜೊತೆಗೆ ಸಂವಿಧಾನದ ಉಳಿವು ವಿಚಾರವೂ ಕೂಡ ಪ್ರಚಾರದ ಸಂಗತಿಯಾಗಿರುವುದು ಈ ಚುನಾವಣೆಯ ವಿಶೇಷ. ಭಾರತ ಸಂವಿಧಾನ ಅಪಾಯದಲ್ಲಿದೆ ಎಂಬ ಆತಂಕ ಹಿಂದೆ ನಡೆದ ಯಾವುದೇ ಸಾರ್ವತ್ರಿಕ ಚುನಾವಣೆಗಳ ಸಂದರ್ಭದಲ್ಲೂ ಇಷ್ಟು ಮಹತ್ವ ಪಡೆದಿದ್ದು ತುಂಬ ಕಡಿಮೆ. ಕಳೆದ 10 ವರ್ಷಗಳಲ್ಲಿ ಸಂವಿಧಾನದ ಬಗ್ಗೆ ಆಗಿರುವಷ್ಟು ಗಂಭೀರ ಚರ್ಚೆ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಆಗಿರಲಿಕ್ಕಿಲ್ಲ ಅನಿಸುತ್ತೆ. ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಅವಧಿಯಲ್ಲಿ ಬಡವರ ಪರವಾಗಿ ಕೆಲವು ಕ್ರಾಂತಿಕಾರಿಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದರೆಂಬ ಮೆಚ್ಚುಗೆಯೂ ಕೂಡ ರಾಜಕೀಯ ವಲಯದಲ್ಲಿ ಇದೆ. ಆದರೆ ಮೋದಿಯವರ ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ ಬಂಡವಾಳಶಾಹಿಗಳ ರಕ್ಷಣೆಯೇ ಆದ್ಯತೆಯಾಗಿರುವುದು ನಿಚ್ಚಳವಾಗಿ ಕಾಣ್ತಾ ಇದೆ. ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಕಾಣೆಯಾಗುತ್ತೆ, ಚುನಾವಣೆಗಳು ಮತ್ತೆ ನಡೆಯೋದಿಲ್ಲ, ಸರ್ವಾಧಿಕಾರಿ ಹಿಟ್ಲರನ ಫ್ಯಾಸಿಸಂ ಆಳ್ವಿಕೆಗೆ ಭಾರತ ಮುಕ್ತವಾಗಿ ತೆರೆದುಕೊಳ್ಳುತ್ತೆ ಎಂಬ ಆತಂಕವನ್ನು ಪ್ರಜ್ಞಾವಂತ ಸಮುದಾಯ ವ್ಯಕ್ತಪಡಿಸುತ್ತಲೇ ಇದೆ. ವಿಶ್ವದ ವಿವಿಧ ದೇಶಗಳಲ್ಲಿ ಪ್ರಜಾಪ್ರಭುತ್ವದ ಸ್ಥಿತಿ ಹೇಗಿದೆ ಎಂದು ಅಧ್ಯಯನ ಮಾಡುವಂತಹ ವೀಡಮ್ ಎಂಬ ಸಂಸ್ಥೆಯು ಭಾರತವೀಗ ಎಲೆಕ್ಟ್ರಲ್ ಆಟೋಕ್ರಸಿ ಹಂತದಲ್ಲಿದೆ, ಸರ್ವಾಧಿಕಾರಕ್ಕೆ ಇನ್ನೆರಡೇ ಹೆಜ್ಜೆ ಇಡಬೇಕಿದೆ ಎಂಬ ಮಾತುಗಳನ್ನು ಆಡಿದೆ. ಅಂದರೆ ಇಲ್ಲಿ ಚುನಾಯಿತ ಸರ್ವಾಧಿಕಾರ ಇರುವುದಾಗಿ ವಿಡಿಎಂ ಸಂಸ್ಥೆ ಎಚ್ಚರಿಸಿದೆ. ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಅನುಸರಿಸಿದಂತಹ ದಮನಕಾರಿ ನೀತಿಗಳನ್ನು ನೋಡಿದರೆ ಇಲ್ಲಿರುವುದು ಚುನಾಯಿತ ಸರ್ವಾಧಿಕಾರ ಎಂಬುದು ಎಂಥವರಿಗೂ ಅರ್ಥವಾಗುತ್ತೆ. ಸಂವಿಧಾನ ಉಳಿದರೆ ಮಾತ್ರ ನಾವು ಉಳಿಯುತ್ತೇವೆ ಎಂಬ ಎಚ್ಚರಿಕೆ ಈ ನಾಡಿನ ದಮನಿತ, ಅಲ್ಪಸಂಖ್ಯಾತ, ಹಿಂದುಳಿದ ಸಮುದಾಯಗಳಲ್ಲಿ ಹೆಚ್ಚಿನದಾಗಿ ಅರಿವಾಗಿದೆ. ಪ್ರಗತಿಪರ ವಲಯ ಮತ್ತು ಪ್ರಮುಖ ಪ್ರತಿಪಕ್ಷಗಳಾದಂತಹ ಕಾಂಗ್ರೆಸ್, DMK, TMC, SP, BSP, AAP ಈ ಎಲ್ಲವೂ ಕೂಡ ಈ ಮಾತುಗಳನ್ನು ಹೇಳಲು ಆರಂಭಿಸಿವೆ. ವಿರೋಧ ಪಕ್ಷಗಳ ನಾಯಕರ ಮೇಲೆ IT ED ದುರ್ಬಳಕೆ ಮಾಡಿ ಬಾಯಿ ಮುಚ್ಚಿಸುವುದು ನಿರಂತರವಾಗಿದೆ. ಮೋದಿ ಸರ್ಕಾರದ ದಮನಕ್ಕೆ ಬಗ್ಗದವರನ್ನು ಜೈಲಿಗೆ ಹಾಕಲಾಗಿದೆ. ಸಂವಿಧಾನದ ಆತ್ಮವಾದ ಸೆಕ್ಯುಲರಿಸಮ್ಗೆ ವಿರುದ್ಧವಾಗಿ CAA ಜಾರಿಗೆ ತರಲಾಗಿದೆ. ವಿದ್ಯಾರ್ಥಿಗಳ ಮೇಲೆ ಹಲ್ಲೆಗಳು ನಡೆದಿವೆ. ಪ್ರಶ್ನಿಸಿದವರ ಮೇಲೆ ಸುಳ್ಳು ಆರೋಪ ಹೊರಿಸಿ UAPA ದೇಶದ್ರೋಹದ ಕೇಸ್ಗಳನ್ನು ದಾಖಲಿಸಲಾಗಿದೆ. ಕಾರ್ಪೊರೇಟ್ ಪರವಾದ ಕಾನೂನುಗಳನ್ನು ತಂದು 1 ವರ್ಷ ಕಾಲ ಅನ್ನದಾತರನ್ನು ಬೀದಿಗೆ ತಳ್ಳಲಾಗಿತ್ತು. ಉತ್ತರ ಪ್ರದೇಶದ ಚುನಾವಣೆ ಬಂದ ಬಳಿಕವಷ್ಟೇ ಕರಾಳ ಕಾನೂನುಗಳನ್ನು ವಾಪಸ್ ಪಡೆಯಲಾಗಿತ್ತು. ಇಂಡಿಯಾ ಅಂದರೆ ಭಾರತ ರಾಜ್ಯಗಳ ಒಕ್ಕೂಟ ಎಂದು ನಮ್ಮ ಸಂವಿಧಾನದ ಮೊದಲನೇ ವಿಧಿ ಸ್ಪಷ್ಟವಾಗಿ ಹೇಳುತ್ತೆ. ಆದರೆ ಮೋದಿ ಅವಧಿಯಲ್ಲಿ ಅಧಿಕಾರ ಕೇಂದ್ರೀಕರಣ ಹೆಚ್ಚಾಯಿತು. ದಕ್ಷಿಣ ರಾಜ್ಯಗಳ ತೆರಿಗೆ ಪಾಲನ್ನು ಕೊಡಲು ಕಣ್ಣೀರು ಹಾಕಿಸಲಾಗ್ತಾ ಇದೆ. ನಾವು ಬಿಡುಗಾಸು ಬಾಕಿ ಉಳಿಸಿಕೊಂಡಿಲ್ಲ ಎಂದು ಕೇಂದ್ರದ ಅರ್ಥ ಸಚಿವರು ದುರಹಂಕಾರದ ಮಾತುಗಳನ್ನು ಆಡ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ರಾಜ್ಯಪಾಲರ ಮುಖೇನ ಕಿರುಕುಳ ನೀಡಲಾಗ್ತದೆ. ದೆಹಲಿ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರವು ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಮಾಡುತ್ತಿದ್ದಂತಹ ಹಸ್ತಕ್ಷೇಪವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ದೆಹಲಿ ಸರ್ಕಾರ ಹೇರಿತ್ತು. ಚುನಾಯಿತ ಸರ್ಕಾರದಲ್ಲಿ ಮೂಗು ತೂರಿಸಬಾರದು ಎಂದು ಕೋರ್ಟ್ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿತ್ತು. ಆದರೆ ತೀರ್ಪಿನ ವಿರುದ್ಧವೇ ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆಯನ್ನು ತಂದಿತ್ತು. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದಂತಹ Article 370 ರದ್ದು ಮಾಡಿ 3 ಕೇಂದ್ರಾಡಳಿತ ಪ್ರದೇಶಗಳನ್ನು ರಚಿಸಲಾಯಿತು.
ಅಧಿಕಾರದಲ್ಲಿದ್ದ ಸರ್ಕಾರವನ್ನು ಅಮಾನತು ಮಾಡಿದ್ದು ಸರ್ವಾಧಿಕಾರಿ ಧೋರಣೆ ಎಂದು ಸುಪ್ರೀಂ ಕೋರ್ಟ್ಗೂ ವನಿಸದೇ ಇದ್ದದ್ದು ದುರಂತದ ಸಂಗತಿ. ರಾಜ್ಯಗಳ ಸ್ವಾಯತ್ತತೆಯನ್ನು ಕೋರ್ಟ್ ಕೂಡ ಗಮನಿಸಲಿಲ್ಲ. ಆ ಅವಧಿಯಲ್ಲಿ ಹತ್ತಾರು ಕಾಶ್ಮೀರಿ ಪತ್ರಕರ್ತರು ಜೈಲು ಸೇರಿ ಈಗಲೂ UUPA ಪ್ರಕರಣವನ್ನು ಎದುರಿಸ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿ EWS ಮೀಸಲಾತಿ ಜಾರಿಗೆ ತರಲಾಯಿತು. ಬಡ ಮಕ್ಕಳನ್ನು ಶಿಕ್ಷಣದಿಂದಲೇ ಹೊರಗಿಡುವಂತಹ ರೀತಿಯಲ್ಲಿ ಹೊಸ ಆರ್ಥಿಕ ಶಿಕ್ಷಣ ನೀತಿಯನ್ನು ರೂಪಿಸಲಾಯಿತು. ದಲಿತ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಗಳಿಗೆ ಕಡಿವಾಣ ಹಾಕಲಾಯಿತು. ಡಾಕ್ಟರ್ BR ಅಂಬೇಡ್ಕರ್ ಅವರು ಎಚ್ಚರಿಕೆ ನೀಡಿದಂತಹ ಬ್ರಾಹ್ಮಣ್ಯದ ದಿಗ್ವಿಜಯದ ಪ್ರತಿಕ್ರಾಂತಿ BJP ಅವಧಿಯಲ್ಲಿ ನಡೀತಾ ಇದೆ. ಆದರೆ ಇದೆಲ್ಲವನ್ನು ಮರೆಮಾಚಲು ತಾನು ಧರ್ಮದ ರಕ್ಷಣೆಗಾಗಿ ಕೆಲಸ ಮಾಡ್ತಿದ್ದೇನೆ ಎಂಬ ಸೋಗನ್ನು ಪ್ರಧಾನಿ ಮೋದಿ ಹಾಕಿಕೊಂಡಿದ್ದಾರೆ. ಭಾರತ ಸಂವಿಧಾನದ ಪ್ರಕಾರ ಸರ್ಕಾರವೊಂದು ಎಂದಿಗೂ ಸೆಕ್ಯುಲರ್ ಆಗಿರಬೇಕು. ಅದು ನಡೆಯುವುದು ಎಲ್ಲ ವರ್ಗದ ಜನರು ನೀಡುವಂತಹ ತೆರಿಗೆಯ ಮೇಲೆ. ಸೆಕ್ಯುಲರ್ ಎಂದರೆ ಸರ್ಕಾರವೊಂದರ ಪ್ರತಿನಿಧಿಗೆ ಯಾವುದೇ ಧರ್ಮ ಜಾತಿಯ ಹಂಗು ಇರಬಾರದು, ಎಲ್ಲ ಪ್ರಜೆಗಳನ್ನು ಸಮಾನವಾಗಿ ಕಾಣಬೇಕು ಎಂಬ ಅರ್ಥ ಈ ಸೆಕ್ಯುಲರಿಸಮ್ಗೆ ಇದೆ. ಆದರೆ ಆದದ್ದೇನು? ಪ್ರಧಾನಿ ಮೋದಿಯವರು ಒಂದು ಧರ್ಮದ ವಾಗ್ದಾರರಂತೆ ವರ್ತಿಸ್ತಾರೆ. ಸಂಸತ್ತಿನ ಹೊಸ ಭವನದ ಉದ್ಘಾಟನೆಗೆ ಹೋಮ ಹವನವನ್ನು ಮಾಡಿಸ್ತಾರೆ. ಧರ್ಮವೇ ತನ್ನ ಚುನಾವಣೆ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವಂತಹ ಮೋದಿ ಅಭಿವೃದ್ಧಿಯ ವಿಚಾರಗಳ ಬಗ್ಗೆ ತುಟಿ ಬಿಚ್ಚೋದಿಲ್ಲ, ಹಸಿವು ಬಡತನ ನಿರುದ್ಯೋಗದ ಬಗ್ಗೆ ಮಾತನಾಡೋದಿಲ್ಲ. ಹೀಗಿರುವಾಗ ಸಂವಿಧಾನ ಅಪಾಯದಲ್ಲಿದೆ ಎಂದು ಎಲ್ಲರಿಗೂ ಅನಿಸುವುದು ಸಾಮಾನ್ಯ. ಕೇಂದ್ರ ಸಚಿವರಾಗಿದ್ದಂತಹ ಅನಂತಕುಮಾರ್ ಹೆಗಡೆ ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಿಸುವುದಕ್ಕಾಗಿ ಎಂದು ಹೇಳಿಕೆಯನ್ನು ನೀಡಿದರು. ಸಂವಿಧಾನ ತಿದ್ದುಪಡಿ ಮಾಡಲು BJPಗೆ 400 ಸೀಟು ಗೆಲ್ಲಿಸಿಕೊಡಿ ಎಂದು ಇದೇ ವ್ಯಕ್ತಿ ಕೆಲವು ದಿನಗಳ ಹಿಂದೆ ಹೇಳಿಕೆ ನೀಡಿದರು. ಈ ದೇಶದ ಸಂವಿಧಾನ ಬರೆದವರು ಡಾಕ್ಟರ್ BR ಅಂಬೇಡ್ಕರ್ ಅವರು. ಆಗ BJP ಜನಸಂಘ ಪರಿವಾರ ಪ್ರಬಲವಾಗಿರಲಿಲ್ಲ, ಇದ್ದದ್ದು ಕಾಂಗ್ರೆಸ್ ಮಾತ್ರ. ಇದನ್ನು ಹೀಗಾಗಿ ಈ ಸಂವಿಧಾನವನ್ನು ಒಪ್ಪಿಕೊಂಡಿದ್ದವರು ಕಾಂಗ್ರೆಸ್ನವರು ಎಂದು CT ರವಿ ಹೇಳಿಕೆಯನ್ನು ನೀಡಿದರು. ನರೇಂದ್ರ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡಲಾಗುವುದು ಎಂದು BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ರಾಜಸ್ಥಾನದ ನಾಗೋರ್ನ BJP ಅಭ್ಯರ್ಥಿ ಜ್ಯೋತಿ ಮಿರ್ಧಾ ಸಂವಿಧಾನ ತಿದ್ದುಪಡಿಗಾಗಿ BJPಗೆ ಪ್ರಚಂಡ ಬಹುಮತವನ್ನು ನೀಡಿರಿ ಎಂದು ಕೋರಿಕೆಯನ್ನು ಸಲ್ಲಿಸಿದ್ದಾರೆ. ಉತ್ತರ ಪ್ರದೇಶದ ಫೈಜಾಬಾದ್ BJP ಸಂಸದ ಮತ್ತು ಈಗ BJPಯಿಂದ ಸ್ಪರ್ಧಿಸಿರುವಂತಹ ಲಲ್ಲೂ ಸಿಂಗ್ ಸಂವಿಧಾನವನ್ನು ತಿದ್ದುಪಡಿ ಮಾಡಲು BJPಗೆ 1/2 ಬಹುಮತವನ್ನು ಕಲ್ಪಿಸಿಕೊಡಿ ಎಂದಿದ್ದಾರೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು, ಸಂವಿಧಾನವನ್ನು ಬದಲಿಸ್ತೇವೆ ಅಂತ ಇಲ್ಲ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಇದ್ದಾರೆ. ಆದರೆ ಸೂಕ್ಷ್ಮವಾಗಿ ಇವರು ಹೇಳ್ತಾ ಇರುವಂಥದ್ದು ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಹೀಗೆ ನಿರಂತರವಾಗಿ ತನ್ನ ಪಕ್ಷದವರೇ ಹೇಳಿಕೆಗಳನ್ನು ನೀಡ್ತಾ ಇದ್ದರು. ಪ್ರಧಾನಿಯವರು ಕಾಂಗ್ರೆಸ್ನವರನ್ನು ಸಂವಿಧಾನ ವಿರೋಧಿಗಳು ಎಂದು ಮೂದಲಿಸ್ತಿರುವುದು ಬಹುದೊಡ್ಡ ಹಿಪೋಕ್ರಸಿ, ಅಂದರೆ ಬೂಟಾಟಿಕೆ. ಸಂವಿಧಾನದ ರಕ್ಷಣೆಯ ಮಾತುಗಳು ಹೆಚ್ಚಾಗುತ್ತಿದ್ದಂತೆ ಆತಂಕಿತರಾಗಿರುವಂತಹ ಮೋದಿ ಪ್ರತಿಕ್ರಿಯೆಯನ್ನು ನೀಡಿ ಸ್ವತಃ ಅಂಬೇಡ್ಕರ್ ಅವರೇ ಬಂದರೂ ಸಂವಿಧಾನ ಬದಲಿಸೋಕ್ಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಈ ಹೇಳಿಕೆ ನೀಡಿದ ದಿನವೇ ಪ್ರಧಾನಿಯವರು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಮತ್ತೊಂದು ಹೇಳಿಕೆಯನ್ನು ನೀಡಿದ್ದಾರೆ. ಕಾಂಗ್ರೆಸ್ ನಾಯಕರು ಶ್ರಾವಣ ಮಾಸದಲ್ಲಿ ಮಾಂಸಾಹಾರ ಸೇವಿಸಿ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದ್ದಾರೆ ಎಂದದ್ದು ಮೋದಿಯವರಿಗೆ ಸಂವಿಧಾನದ ಬಗ್ಗೆ ಇರುವಂತಹ ಗೌರವ ಎಷ್ಟೆಂದು ಅರ್ಥ ಮಾಡಿಸುತ್ತೆ. ಉಡುಪು, ಆಹಾರ, ಆಚರಣೆ ಇವುಗಳ ಮೇಲೆ ತಾರತಮ್ಯ ಮಾಡುವಂತಹ ಮೋದಿಯವರಿಗೆ ಸಂವಿಧಾನ ಬೋಧಿಸುವಂತಹ ವ್ಯಕ್ತಿ ಸ್ವಾತಂತ್ರ್ಯ, ಉಪಾಸನೆಯ ಸ್ವಾತಂತ್ರ್ಯ, ಆಹಾರ ಸ್ವಾತಂತ್ರ್ಯ ಇದ್ಯಾವುದರ ಬಗ್ಗೆಯೂ ನಂಬಿಕೆ ಇರುವಂತೆ ಕಾಣ್ತಾ ಇಲ್ಲ. ಹಿಂದೂ ಧಾರ್ಮಿಕತೆಯ ಬಗ್ಗೆ ಮಾತನಾಡುವಂತಹ ಮೋದಿಯವರು ಹಿಂದೂ ಧರ್ಮದಲ್ಲಿರುವಂತಹ ಬಹುತ್ವ ಮತ್ತು ಆಹಾರದ ವೈವಿಧ್ಯತೆಯ ಬಗ್ಗೆ ಅರಿವು ಬೆಳೆಸಿಕೊಳ್ಬೇಕಾಗಿದೆ. ನಾವು ಸಂವಿಧಾನವನ್ನು ರಕ್ಷಿಸಿದರೆ ಸಂವಿಧಾನ ನಮ್ಮನ್ನು ರಕ್ಷಿಸುತ್ತದೆ ಎಂಬ ಎಚ್ಚರಿಕೆ
ಜನಸಾಮಾನ್ಯರಿಗೆ ಖಂಡಿತವಾಗಿಯೂ ಇದೆ. ಆದರೆ ಮೋದಿಯವರು ಆಡುವುದು ಒಂದು, ಮಾಡುವುದು ಮತ್ತೊಂದಾಗಿದೆ. ಸಂವಿಧಾನ ವಿರೋಧಿಗಳಿಗೆ ಪಾಠ ಕಲಿಸಿ ಎಂದು ಮೋದಿ ಕರೆ ನೀಡಿದ್ದಾರೆ. ತಮ್ಮ ಪಕ್ಷದ ಸಿದ್ಧಾಂತವೇ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿರುವಾಗ ವಿಪಕ್ಷಗಳತ್ತ ಮೋದಿ ಬೊಟ್ಟು ಮಾಡ್ತಾ ಇರ್ಬೋದು ಹಾಸ್ಯಾಸ್ಪದ. ತಾನೇ ಕಳ್ಳತನ ಮಾಡಿ ರಸ್ತೆಯಲ್ಲಿ ನಿಂತು ಓ ಕಳ್ಳ ಕಳ್ಳ ಎಂದು ಕೂಗುತ್ತಾ ಜನರನ್ನು ಯಾಮಾರಿಸುವ ಚಾಣಾಕ್ಷತೆಯನ್ನು ತೋರಿಸುವುದು ಖಂಡಿತ ಸರಿಯಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೇಲೆ ಬಿಜೆಪಿ ಸಂಘ ಪರಿವಾರಕ್ಕೆ ನಿಜಕ್ಕೂ ಕಾಳಜಿ ಇದೆಯೇ ಎಂದು ನಾವು ಪ್ರಶ್ನೆಯನ್ನು ಮಾಡ್ಕೋಬೇಕಾಗಿದೆ. 3 ದಶಕಗಳಿಂದ ಬಿಜೆಪಿ ಅಧಿಕಾರದಲ್ಲಿರುವಂತಹ ಗುಜರಾತ್ನಲ್ಲಿ ಸರ್ಕಾರಿ ಕಚೇರಿಗಳ ಅಧಿಕೃತ ಭಾವಚಿತ್ರಗಳ ಪೈಕಿ ಅಂಬೇಡ್ಕರ್ ಅವರನ್ನು ಹೊರಗಿಡಲಾಗಿದೆ. ಮಹಾತ್ಮ ಗಾಂಧಿ, ಜವಾಹರಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಹಾಲಿ ರಾಷ್ಟ್ರಪತಿ, ಹಾಲಿ ಪ್ರಧಾನಿ, ಭಾರತ ಮಾತೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಭಾವಚಿತ್ರಗಳನ್ನು ಮಾತ್ರ ಅಧಿಕೃತವಾಗಿ ಇಡಲು ಅನುಮತಿಸಲಾಗಿದೆ. ದೀನ್ ದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಿಜೆಪಿಯ ಪೂರ್ವಜರು ಎಂಬುದನ್ನು ನಾವು ನೆನಪಿಡಬೇಕು. ಸಂಘ ಪರಿವಾರದ ಸಿದ್ಧಾಂತ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನಕ್ಕೆ ತದ್ವಿರುದ್ಧವಾಗಿದೆ. ಸಂವಿಧಾನ ರಚನೆ ಆದಂತಹ ಸಂದರ್ಭದಲ್ಲಿ RSS ತನ್ನ ಅಸಹನೆಯನ್ನು ಹೊರಹಾಕಿತ್ತು. ಭಾರತದ ಸಂವಿಧಾನದ ಬಗ್ಗೆ ಅತ್ಯಂತ ಹೀನಾಯವಾದದ್ದು ಏನೆಂದರೆ ಅದರಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ, ವಾಸ್ತವವಾಗಿ ನಮ್ಮ ಮನುಸ್ಮೃತಿ ಅತ್ಯಂತ ಪ್ರಾಚೀನವಾದದ್ದು, ಜಗತ್ತಿನ ಜನರೆಲ್ಲ ಸ್ವಯಂ ಪ್ರೇರಿತರಾಗಿ ಅದರ ಬಗ್ಗೆ ಅಪಾರ ಆಧಾರವನ್ನು ವ್ಯಕ್ತಪಡಿಸ್ತಾರೆ, ಆದರೆ ನಮ್ಮ ಸಂವಿಧಾನ ಪಂಡಿತರಿಗೆ ಅದು ಏನೂ ಅಲ್ಲ ಎಂದು ನವೆಂಬರ್ 30, 1949 RSS ಮುಖವಾಣಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆಯಲಾಗಿತ್ತು. ಶ್ರೇಣೀಕೃತ ವ್ಯವಸ್ಥೆಯನ್ನು ಪ್ರತಿಪಾದಿಸುವಂತಹ ಮನುಸ್ಮೃತಿಯೇ ಬಿಜೆಪಿ ಸಂಘ ಪರಿವಾರದ ನಿಜವಾದ ಸಂವಿಧಾನ ಎಂಬುದು ವಾಸ್ತವ. ಅದನ್ನು ಜಾರಿಗೆ ತರಬೇಕು ಎಂಬುದೇ ಸಂಘ ಪರಿವಾರದ ಸುಪ್ತ ಕಾರ್ಯಸೂಚಿ. ಸಂವಿಧಾನವನ್ನು ಸ್ವತಃ ಅಂಬೇಡ್ಕರ್ ಅವರೇ ಬಂದರೂ ಬದಲಿಸಲು ಸಾಧ್ಯವಿಲ್ಲ ಎನ್ನುವ ಮೋದಿಯ ಮಾತು ವಿರೋಧಾಭಾಸಗಳಿಂದ ಕೂಡಿದೆ. ಸಾಂವಿಧಾನಿಕ ಆಶಯಗಳನ್ನು ಗಾಳಿಗೆ ತೂರಿ 10 ವರ್ಷ ಅಧಿಕಾರ ನಡೆಸಿರುವಂತಹ ಬಿಜೆಪಿ ಮಾಡಿರುವಂತಹ ಅಧ್ವಾನಗಳನ್ನು ನೋಡಿದರೆ ಆತಂಕವಾಗುತ್ತೆ. ಆಹಾರ ಉಡುಪು ಆಚರಣೆಗಳ ಮೇಲೆ ದಾಳಿಗಳನ್ನು ನಡೆಸುತ್ತಿರುವುದನ್ನು ನೋಡಿದರೆ ಭಾರತವನ್ನು ಫ್ಯಾಸಿಸ್ಟ್ ರಾಷ್ಟ್ರವನ್ನಾಗಿ ಮಾಡಲು ಬಿಜೆಪಿ ಯತ್ನಿಸುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಹೀಗಿರುವಾಗ ದೇಶದ ಜನ ಆತಂಕ ವ್ಯಕ್ತಪಡಿಸುವುದು ಸಹಜ. ಚುನಾವಣಾ ಕಣದ ಸಂಗತಿಯಾಗಿ ಸಂವಿಧಾನ ರಕ್ಷಣೆ ಮುನ್ನೆಲೆಗೆ ಬಂದಿರುವುದನ್ನು ಮತದಾರರು ಗಂಭೀರವಾಗಿ ಪರಿಗಣಿಸಬೇಕಿದೆ. ವಿವೇಕದಿಂದ ಮತ ಚಲಾಯಿಸುವುದು ಇಂದಿನ ತುರ್ತಾಗಿದೆ. ನಮಸ್ಕಾರ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.